ನೀನು ಅತ್ಯಂತ ಸಾಹಸಿಯ ಸರಿ. ಇದು ಪರಮೇಶ್ವರನ್ನು ಮೆಚ್ಚಿಸಿದ ನನ್ನ ಬಾಣ ಪ್ರತಾಪವನ್ನು ನೋಡು. ಭಲೇ ಕರ್ಣ, ನೀನು ಅತ್ಯಂತ ಸಾಹಸಿಯೇ ಸರಿ. ಇದು ಪರಮೇಶ್ವರನನ್ನು ಮೆಚ್ಚಿಸಿರುವ ನನ್ನ ಬಾಣದ ಪ್ರತಾಪವನ್ನು ನೋಡು. ಪಾರ್ಥ, ಯುದ್ಧ ಭೂಮಿಯಲ್ಲಿ ಪೊಳ್ಳು ಮಾತುಗಳಿಂದ ಏನು ಪ್ರಯೋಜನವಿಲ್ಲ. ಶ್ರೀಕೃಷ್ಣನ ಪಾದಾರವಿಂದದಲ್ಲಿ ನಿನ್ನ ಚಿತ್ರವನ್ನು ನಿಲ್ಲಿಸಿ ಸಹಿಸಿಕೋ ಈ ನಾಗಾಸ್ತ್ರವನ್ನು. ಸರ್ವನಾಶ ಸರ್ವನಾಶ. ಕರ್ಣನು ತೊಟ್ಟ ನಾಗಾಸ್ತ್ರವು ಭೂಷಣ ಧೂಮಕೇತುವಿನಂತೆ ಅಂತರಿಕ್ಷವನ್ನು ಭೇದಿಸಿಕೊಂಡು ಬರುತ್ತಿದ್ದು ತೀವ್ರ ವೇಗದಿಂದ ಬರುತ್ತಿದ್ದು. ಅರ್ಜುನ, ಪ್ರಾಣಸಕ, ತಲೆಯನ್ನು ತೆಗೆಸು, ರಥವನ್ನು ಭೂಗರ್ಭದಲ್ಲಿ ಬಚ್ಚಿಡುವೆ. ಧೈರ್ಯವನ್ನು ತಾಳಬೇಕು ಅರ್ಥ, ಭಯಗ್ರಸ್ತನಾಗಬೇಡ. ಭಯವಲ್ಲ ವಾಸುದೇವ. ಯಾವ ಇಂದ್ರಾದಿ ದೇವತೆಗಳ ಆಯುಧವು ನನ್ನ ದೇಹವನ್ನು ಸ್ಪರ್ಶಿಸಲು ಸಾಧ್ಯವಿಲ್ಲವು. ಈ ದಿನ ಕರ್ಣನ ಒಂದು ಅಲ್ಪ ಬಾಣದಿಂದ ನನ್ನ ಕಿರೀಟವು ಭೂಮಿಗುಳಿದಿರುವುದು. ಸ್ಥಿರನಾಗು ಅರ್ಜುನ. ಇದೇನು ಒಮ್ಮಿಂದೊಮ್ಮೆಲೆ ನನ್ನ ರಥದ ಚಕ್ರವು ಭೂಮಿಗಿಳಿಯುತ್ತಿರುವುದು. ಪಾರ್ಥ, ಸ್ವಲ್ಪ ತಾಳು. ನನ್ನ ರಥದ ಚಕ್ರವನ್ನು ಮೇಲೆತ್ತಿ ನಂತರ ಯುದ್ಧ ಮಾಡುವೆನು. ಓಹೋ, ಇದು ಬ್ರಾಹ್ಮಣನ ಶಾಪ. ಮಾತೆ ವಸುಂಧರೆ, ಬಿಡು ತಾಯಿ, ಈ ಸಾರಿ ನನ್ನ ರಥವನ್ನು ಬಿಡು ತಾಯಿ. ಈ ಜೀವವು ಕೀರ್ತಿ ದಾಸನಂತೆ ನಿನ್ನ ಸೇವೆ ಮಾಡಿಕೊಂಡಿರುವೆನು. ಧರಿಸಿದೆ ಗರ್ಭ ಭೂಮಿಯಳು ರಥವ, ಧರಿಸಿದೆ ಗರ್ಭ ಭೂಮಿಯಳು ರಥವ, ಹರಿಸಿದ ಕರುಣ ಇಲ್ಲದ ಕಣ್ಣೀರ, ಹರಿಸಿದ ಕರುಣೆ ಇಲ್ಲದ ಕಣ್ಣೀರ. ಅಯ್ಯೋ ಅಮ್ಮ, ಅಮ್ಮ. ಕೂಡಿದ ಕುರುಬನ ಕಾಪಾಡುತ್ತಾಯಿ, ಕೂಡಿದ ಕುರುಬನ ಕಾಪಾಡುತ್ತಾಯಿ, ಹರಿಸಿದ ಕರುಣ ಇಲ್ಲದ ಕಣ್ಣೀರ, ಹರಿಸಿದ ಕರುಣೆ ಇಲ್ಲದ ಕಣ್ಣೀರ. ಅಯ್ಯೋ ಅಮ್ಮ, ಅಮ್ಮ. ಅಮ್ಮ. ನೋಡುವೇಕೆ ಅರ್ಜುನ, ಬೇಗ ಬಾಣವನ್ನು ತೊಡು, ಕರ್ಣನನ್ನು ವಧೆ ಮಾಡು. ಈ ಸಮಯವನ್ನು ಬಿಟ್ಟರೆ ನೀನು ಕರ್ಣನನ್ನು ಜಯಿಸಲಾರೆ. ಕೃಷ್ಣ, ಏನು ಕಾರಣವೋ ಏನು, ಈತನ ಮೇಲೆ ಬಾಣವನ್ನು ಪ್ರಯೋಗಿಸುವುದಕ್ಕೆ ನನ್ನ ಕೈಗಳೇ ಬರುತ್ತಿಲ್ಲ. ಅಗ್ರಜನಾದ ಧರ್ಮಪುತ್ರನ ಮೇಲೆ ಎಷ್ಟು ಪ್ರೇಮವಿರುವುದು, ಅದಕ್ಕಿಂತಲೂ ಹೆಚ್ಚು ಪ್ರೇಮವು ಈತನ ಮೇಲೆ ತೋರುತ್ತಿರುವುದು. ಯಾವ ಜನ್ಮದ ಸಖನೋ, ಯಾವ ಜನ್ಮದ ಬಂಧುವೋ ಕಾಣೆನಲ್ಲ. ನಿಜವಾಗಿ ಈ ಕರ್ಣನಾರು ತಿಳಿಸಲಾರೆಯ? ಬಲೆ ಅರ್ಜುನ, ತಲೆಯ ಮೇಲೆ ಹೊಡೆದವರಿಗಾಗಿ ಮರುಗುವುದನ್ನು ಎಲ್ಲಿಂದ ಕಲಿತೆ? ಅಭಿಮನ್ಯುನ ಕೊಂದ ಪಾತಕಿಗಳಲ್ಲಿ ಇವನು ಒಬ್ಬನೇ. ಇವನ ಮೇಲೆ ನಿನಗೆ ಮರುಕವೇ? ಏನು, ಅಭಿಮನ್ಯುವನ್ನ ಕೊಂದ ಪಾತಕಿಗಳಲ್ಲಿ ಇವನು ಒಬ್ಬನೇ? ಎಲ್ಲ ಪಾಪಿ, ಅಂದು ನೀನು ಮಾಡಿದ ಮೋಸಕ್ಕೆ ತಕ್ಕ ಪ್ರತಿಕಾರವನ್ನು ಒಂದು. ಭಲೆ ಅರ್ಜುನ, ಈ ಮೋಸದ ವಿದ್ಯೆಯನ್ನು ಎಲ್ಲಿಂದ ಕಲಿತಿ? ವೀರ ಮಾತೆ ಆದ ಕುಂತಿಯ ಗರ್ಭದಲ್ಲಿ ಜನಿಸಿದ್ದಕ್ಕೆ ನಿನ್ನ ಜನ್ಮ ಸಾರ್ಥಕವಾಯಿತು. ಓಹೋ,
ಬಾಣ ಬಿಡಲ್ಲ, ಮಾತುಗಳು ಜ್ಞಾಪಕಕ್ಕೆ ಬರುವುದಿಲ್ಲ. ಓಹೋ, ಇದು ಗುರು ಪರಶುರಾಮರ ಶಾಪ. ಹರಿಹರ ಕಾಪಾಡು ತಂದೆ ಕಾಪಾಡು. ಸುಯೋಧನ, ಈಗಲೀಗಲೇ ನೀನು ಕೆಟ್ಟೆ, ಈಗಲೀಗಲೇ ನೀನು ಕೆಟ್ಟೆ. ಎಡಬಲದೊಳಿಯಾರಿಲ್ಲ, ನಡೆದು ಹಿಮ್ಮುಖನಾಗಿ. ಅಯ್ಯೋ ನಾ ಸಾರಥಿಯೋ, ಊತುವಾಗಿದ ರಥದ ಚಕ್ರವು ರಕ್ತದ ಮಡಿಲಿನಲ್ಲಿ ಹಾದುಕೊಳ್ಳಿರಿ ಕೃಷ್ಣಾರ್ಜುನರೇ. ಕೃಷ್ಣಾರ್ಜುನರೇ, ನೋಡುವೇಕೆ ಅರ್ಜುನ, ಬಾಣವನ್ನು ತೊಡು, ಕರ್ಣನನ್ನು ವಧೆ ಮಾಡು. ಹಾ ದೈವವೇ. ಹೋಗು ವೀರ, ದಾನದಲ್ಲಿ ಮುಕ್ತಾಸ್ತನು, ವೀರರಲ್ಲಿ ಅಪ್ರತಿಮವಾಗಿ ಆರ್ಯವರ್ತನು ಬೆಳಗಿದೆ. ದೇಹ ಪಾಶದಿಂದ ಬದ್ಧನಾಗಿ ಬಂಧು ಬಾಂಧವರನ್ನು ತ್ಯಾಗ ಮಾಡಿದೆ. ನಿನ್ನ ಆತ್ಮಕ್ಕೆ ಚಿರಶಾಂತಿ ದೊರಕಲಿ. ಹೋಗು ನನ್ನ ಪ್ರಿಯ ಬಂಧು ಕೌಂತೆಯ. ಏನು ಏನು ಹೇಳಿದೆ ವಾಸುದೇವ? ಏನೂ ಇಲ್ಲ, ಆ ಮೃತ್ಯುವೀರನಿಗೆ ಅಭಿನಂದನೆ ಮಾಡು. ದುಶ್ಯಾಸನ, ಬಹಳ ದಿನಗಳಿಂದ ಎದುರು ನೋಡುತ್ತಿದ್ದೆ, ಸಮಯವು ಹಿಂದು ಬಂದಿದೆ. ಭಾಗದ ಯುದ್ಧ ಮಾಡೋಣ. ಈಗಲೇ ನಿನ್ನನ್ನು ಯಮಾಪುರಿಗೆ ಕಳಿಸಿಕೊಡುವೆನು. ಹೊಟ್ಟೆ ಬಾಕ ಭೀಮ, ನನ್ನನ್ನು ಬಕಾಸುರನ್ನು ತಿಳಿದ, ಬಾ ಗದಾ ಯುದ್ಧಕ್ಕೆ. ದುಶ್ಯಾಸನ, ಆಯ್ಕೆ ನಿನ್ನದು. ನಿನಗೆ ಗದ ಯುದ್ಧವೋ ಅಥವಾ ಮಲ್ಲ ಯುದ್ಧವೋ? ಏನು ಆಯ್ಕೆ ನನ್ನದೇ, ಬಹಳ ಸಂತೋಷ. ಓ, ನಿನ್ನೊಂದಿಗೆ ಗದಾ ಯುದ್ಧ ಸಲ್ಲದು, ಮಲ್ಲ ಯುದ್ಧವಾಗಲಿ. ಮಲ್ಲ ಯುದ್ಧಕ್ಕೆ ದುಶ್ಯಾಸನ, ಭೀಮ, ಬಾ ಗದಾ ಯುದ್ಧ ಮಲ್ಲ ಯುದ್ಧ. ಭೀಮ, ಇಂದಿಗೆ ನಿನ್ನ ಶಪಥವು ಪೂರೈಸಿ ಕಟ್ಟಕ ನಿನ್ನ ಮುಡಿಯನ್ನು. ಸಮಸವೇಕಿಂತು ಯಮನಂದನಾಯಿದು ಕೋಮಲವಾದ ವೈಸಂಪಾಯನ. ತಾಮಸವೇಕಿಂತು ಯಮನ
ಭೀಮಸೇನ, ಇದೆಂತಹ ಅಪಮಾನ! ದುರ್ಯೋಧನನು ನಿನ್ನನ್ನು ಖಂಡಿತವಾಗಿ ಈ ಸಾರಿ ವಂಚಿಸಿರುವನು. ನಮ್ಮನಲ್ಲ ವಾಸುದೇವ, ನಿನ್ನನ್ನು ಈ ಭೀಮಾಸನ ಪ್ರತಿಜ್ಞೆಯು ಎಂದಿಗೂ ಭಂಗವಾಗುವುದಿಲ್ಲ. ಈಗೇನು ಮಾಡುವುದು ವಾಸುದೇವ? ದುರ್ಯೋಧನನು ಈ ವೈಸಂಪಾಯನ ಸರೋವರದಲ್ಲಿ ಅಡಗಿಕೊಳ್ಳುತ್ತಿರುವನು. ಕೂಗು ಯುಧಿಷ್ಠರ, ಹೊರಗೆ ಬರುವನು. ಒಪ್ಪತಕ್ಕ ಮಾತು. ಅಗ್ರಜನ ಬಾಯಿದ್ದ ಪುರುಷೋಕ್ತಿಗಳು ಬರುವುದಾದರೂ ಹೇಗೆ? ನಾನು ಪ್ರಾರಂಭಿಸಿದ್ದೇನೆ. ದುರ್ಯೋಧನನ 11 ಅಕ್ಷೋಣಿ ಸೈನ್ಯವನ್ನು ನಾಶ ಮಾಡಿದೆ. ದ್ರೋಣ, ಭೀಷ್ಮ, ಕರ್ಣ, ಸೈಂಧವ, ಶಲ್ಯಾದಿ ಮಹಾರಥಿಕರು ನಿನಗಾಗಿ ಪ್ರಾಣತ್ಯಾಗ ಮಾಡಿದರು. ಶಕುನಿಯಂತಹವನು ವೀರಾವೇಶದಿಂದ ರಣರಂಗದಲ್ಲಿ ಹೋರಾಡಿ ಮಾಡಿದರು. ಕೇವಲ ಹೇಳಿ ಆದ ನೀನು ಸೋತ ನಾಯಿಯಂತೆ ಸರೋವರದಲ್ಲಿ ಆಡಗಿ ಕುಳಿತುಕೊಂಡಿರುವೆಯೋ? ಕ್ಷತ್ರಿಯ ಹದಮನೆ, ಭರತ ವಂಶ ಕಳಂಕ ಸ್ವರೂಪನೆ, ಹೊರವರೆಗೆ ಸುಮ್ಮನಾಗೋರು ಕೋದರ ದುರ್ಯೋಧನ ಅಡಿಗೆ ಮನೆಯ ಪಟ್ಟಂಗ ವೀರರ ಹೃದಯದ ಗೆಲ್ಲೆ ಬಲ್ಲೆ ಆದರೆ ಧರಣಿ ಸಕಲ ಸಂಪತ್ತು ನಿನ್ನದಾಗಬಹುದಾ? ನಾನು ಪ್ರಾಣ ಭಯದಿಂದ ಸರೋವರದಲ್ಲಿ ಅಡಗಿಕೊಂಡಿಲ್ಲ. ಪ್ರಮುಖ ವಿಕ್ರಮದಿಂದ ಕಾದಾಡುವ ಮೊದಲು ಕ್ಷಣಕಾಲ ವಿಶ್ರಾಂತಿಯನ್ನು ಪಡೆದಿದ್ದೆ. ಉತ್ತಮ ಉತ್ತಮ ದುರ್ಯೋಧನ. ಧರ್ಮರಾಜ ದುರ್ಯೋಧನ ಉನ್ನತ ಧ್ವಜದೆಡೆಯಲ್ಲಿ ಯುದ್ಧಕ್ಕೆ ಹೊರಟ 11 ಅಕ್ಷಾಣಿ ಸೈನ್ಯದಲ್ಲಿ ಈಗ ಉಳಿದಿರುವುದು ನಾನು ಮತ್ತು ನನ್ನ ಗದೆ. ಪಾಂಡವ ಈರರೇ, ನಿಮ್ಮನ್ನು ಗದಾಯುದ್ಧಕ್ಕೆ ಕರೆಯುವನು. ಒಬ್ಬೊಬ್ಬರಾಗಿ ಬಂದಿರಿ, ಸಮರ್ಥ ಉಳ್ಳರು, ನಿಮ್ಮೆದುರಿಗೆ ಹೋರಾಡುವೆನು. ಕೌರವೇಶ್ವರ, ನಿನಗೆ ಸರಿಸಮ ಈ ಭೀಮನೊಬ್ಬನೇ. ಇವನ ಮೇಲೆ ಯುದ್ಧ ಮಾಡು ಸಾಕು. ಭೀಮಸೇನ, ಇದಕ್ಕೆ ನಿನ್ನ ಉತ್ತರ? ಅದನ್ನು ಕೇಳುವ ಅಗತ್ಯವಿಲ್ಲ ಕೃಷ್ಣ. ಕೃಷ್ಣ, ನೀನು ಯಾರ ಪಕ್ಷವನ್ನು ವಹಿಸಿಯೋ ಅವರಿಗೆ ಜಯ ಎಂಬುದು ಬಲ್ಲೆ. ಆದರೆ ನಾನು ಅದಕ್ಕಾಗಿ ಯಾರೋ ನನ್ನ ಧರಿಸಬಲ್ಲವರ ಯಾರೋ ನನ್ನ ಧರಿಸಬಲ್ಲವರ ಯಾರೋ ನನ್ನ ಧರಿಸಬಲ್ಲವರು ಗುರುಕುಲ ಅರಸನ ದುರ್ಯೋಧನನ ಯಾರೋ ನನ್ನ ಧರಿಸಬಲ್ಲವರು. ಬಂಡ ಭೀಮನ ಬಂಡೆಯ ತಡೆದ ಬಂಡ ಭೀಮನ ಬಂಡೆಯ ತಡೆದ ದಂಡತನದಲ್ಲಿ ದಂಡಾಡುವನು. ದಂಡತನದಲ್ಲಿ ದಂಡಾಡಿಸುವನು ಯಾರೋ ನನ್ನ ಧರಿಸಬಲ್ಲವರು. ಈ ಗುರುಕುಲ ಅರಸನ ದುರ್ಯೋಧನನ ಯಾರೋ ನನ್ನ ಧರಿಸಬಲ್ಲವರು. ಯುಧಿಷ್ಠರನು ನಮಸ್ಕಾರಗಳನ್ನು ಸ್ವೀಕರಿಸುವನು. ರೇವತಿಪತಿ, ಇಷ್ಟು ದಿನದ ಮೇಲೆ ನಿನ್ನನ್ನು ನೋಡಿದೆ ಗುರುದೇವ. ಈ ಪ್ರಣಾಮಗಳನ್ನು ಸ್ವೀಕರಿಸು. ದುರ್ಯೋಧನ ಕಣ್ಣುಗಳಲ್ಲಿ ನೀರು ಏನು ಮಾಡಿದೆ ಕೃಷ್ಣ? ನೀನು ಪಾಂಡವರ ಪಕ್ಷವನ್ನು ವಹಿಸಿ ಸುದರ್ಶನ ಹಿಡಿದು ನಿಲ್ಲು. ನಾನು ಹಲಾಯುಧವನ್ನು ಧರಿಸಿ ನಾನೇ ದುರ್ಯೋಧನ ಪಾರ್ಶ್ವದಲ್ಲಿ ಆಗ ಈ ಭಾರತ ಯುದ್ಧವು ಮತ್ತೊಂದು ರೂಪ
ಮತ್ತೊಂದು ರೂಪ ತಾಳುದು ನೋಡು. ಅಣ್ಣ, ಪಾಂಡವರು ಯಾವಾಗಲೂ ಯುದ್ಧವನ್ನು ಅಪೇಕ್ಷಿಸಿರಲ್ಲ, ಅದನ್ನು ನೀನು ಚೆನ್ನಾಗಿಯೇ ಬಲ್ಲೆ. ಪಾಂಡವರು ತಮ್ಮ ವಾಸಕ್ಕಾಗಿ 5 ಗ್ರಾಮಗಳನ್ನು ಅಪೇಕ್ಷಿಸಿದರು. ನಾನೇ ಹಸ್ತಿನಾವತಿಗೆ ಸಂಧಾನಕ್ಕೆ ಹೋಗಿ ದುರ್ಯೋಧನನು ಸಂಧಿಗೊಪ್ಪದಿದ್ದರೆ ಹೋಗಲಿ, ದುರ್ಯೋಧನನು ರಾಜಧರ್ಮವನ್ನೇ ಮರೆತು ನನ್ನನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದನು. ಈಗಲೂ ನೀನು ಪಾಂಡವರಿಗೆ 5 ಗ್ರಾಮಗಳನ್ನು ಕೊಡಿಸಿ ಶಾಂತಿ ಸಂಧಾನ ಮಾಡು. ಕುರು ಪಾಂಡವರಲ್ಲಿ ಶಾಂತಿಯನ್ನು ಸ್ಥಾಪಿಸು. ಏನು ಹೇಳಿದ್ರು ಯಾರು? ಗುರುದೇವ, ನಿನ್ನ ಕಣ್ಣುಗಳಲ್ಲಿ ತೊಟ್ಟು ನೀರನ್ನು ನೋಡಿ ಇಷ್ಟೊಂದು ಕಾತರನಾದೆ. ಯದುರಾಜ, ನಾನು ಕಣ್ಣೀರನ್ನು ಸುರಿಸಲಿಲ್ಲ. ಅಪೂರ್ವ ಉದ್ಯಮವನ್ನು ಆಂದೋಳಿಗೆ ಜಗತ್ತಿಗೆ ತೋರಿಸಬೇಕೆಂದು ಹೋದೆ. ಏಕೆಂದರೆ ನೀನು ನನ್ನ ಗುರು. ರುಕೋದರ ಯುದ್ಧ ಮಾಡು, ಒಡೆದ ಮಸ್ತಕವು ಚೂರು ಚೂರಾಗಿ ಹೋಗಲಿ. ಭೀಮಸೇನ. ಸಿದ್ಧರಾಗು.
ಧರ್ಮನಂದನ, ಪರಮಾತ್ಮ. ಇಂದು ಸಂತೋಷಚಿತ್ತನಾಗಿ ಈ ಸಾಮ್ರಾಜ್ಯವನ್ನು ನಾನು ಧರಿಸುವ ರತ್ನ ಸಿಂಹ ಕಿರೀಟವನ್ನು ಧರಿಸಿಕೊಂಡು ಸಂತೋಷದಿಂದ ಈ ಧರೆಯನ್ನಾಳು. ಆಗಲಿ ಪರಮಾತ್ಮ. ಗುರುಕುಲದ ನಂದಾದೀಪ ಮುಳುಗಿದಲೇ ಪ್ರದೀಪ ಮುಳುಗಿದೆ ಪ್ರದೀಪ ಇನ್ನೆಲ್ಲಿ ದುರ್ಯೋಧನ, ಇನ್ನೆಲ್ಲಿ ದುರ್ಯೋಧನ, ಇದುವೇ ಭಾರತ ಸಂಪೂರ್ಣ ಪತನ. ಇನ್ನೆಲ್ಲಿ ದುರ್ಯೋಧನ, ಇದುವೇ ಭಾರತ ಸಂಪೂರ್ಣ ಪತನ. ಇನ್ನೆಲ್ಲಿ ದುರ್ಯೋಧನ. ಹಸ್ತಿನಾವತಿಯ ರತ್ನ ಸಿಂಹಾಸನ ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗಿದೆ ಪತನ. ಹಸ್ತಿನಾವತಿಯ ರತ್ನ ಸಿಂಹಾಸನ ರಕ್ತದ ಮಡುವಿನಲ್ಲಿ ಮುಳುಗಿ ಹೋಗಿದೆ ಪತನ. ಜಲದಂಗಮಲ್ಲನು ಪತನವ ಹೊಂದಿದನೆ. ಇನ್ನೆಲ್ಲಿ ದುರ್ಯೋಧನ, ಇದುವೇ ಭಾರತ ಸಂಪೂರ್ಣ ಪತನ. ಇನ್ನೆಲ್ಲಿ ದುರ್ಯೋಧನ. ವಿಧಿಯೇ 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 ವಿಧಿಯೇ. ರಾಜಾದಿರಾಜ ರಾಜವರ್ಧಾಂಡ ಹಸ್ತಿನಾಪುರಾಧೀಶ್ವರ ಪಾಂಡುರಾಜೈ ಸುಪುತ್ರ ಧರ್ಮರಾಜ ಮಹಾಪ್ರಭುಗಳಿಗೆ ಬಹುಬರಾಕ್ ಬಹುಬರಾಕ್ ಬಹುಬರಾಕ್. ರಾಮ ಜಯತು ಶ್ರೀರಾಮ ಸುನಾಮ, ಅಮರ ವಿನುತ ಪದ ಅಮಿತ ಫಲಪ್ರದ. ರಾಮ ಜಯತು ಶ್ರೀರಾಮ ಸುನಾಮ, ರಾಮ ರಮ ರಮ ರಾಕ್ಷಸ ಭೀಮ, ರಾಮ ರಮ ರಮ ರಾಕ್ಷಸ ಭೀಮ, ರವಿಕುಲ ಸೋಮ, ರಾಜಲ ರಾಮ
ಶ್ರೀರಾಮ ಸುನಾಮ ಅಮರ ವಿನುತ ಪದಾಮಿತಲ ರಾಮ ಜಯತು ಶ್ರೀ ರಾಮ ಸುನಾಮ ಶ್ರೀಮದ್ ರಮಾರಮಣ ಗೋವಿಂದೋ ಹರಿನಾಮ ಸಂಕೀರ್ತನ ಗೋವಿಂದೋ ಆಂಜನೇಯ ವರದ ಗೋವಿಂದೋ ಶ್ರೀರಾಮಚಂದ್ರ ಪ್ರಭು ಪಾದಾರ್ಗದ ಗೋವಿಂದೋ ಶ್ರೀಕೃಷ್ಣ ಪರಮಾತ್ಮ ಪಾದಾರ್ಗದ ಗೋವಿಂದೋ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಪಾದಾರ್ಗದ ಗೋವಿಂದೋ ಶಿವನಮ ಪಾರ್ವತಿ ಪದೇ ಹರ ಹರ ಮಹಾದೇವ ಶಂಭೋ बोलो श्री रामचंद्र प्रभु की श्री रामचंद्र प्रभु की श्री कृष्ण भगवान की ಏನೇ ಬರಲಿ ಕನ್ನಡ ರಂಗಭೂಮಿ की कर्नाटक माता की